ಸುಮ್ಕೆ ನನ್ನ ಮಾತು ಕೇಳೋ ಸಂಖ್ಯೆನೆ ಅದಲ್ಲ, ಬರೀ ಚೇಳಲ್ಲ, ಕಾರ್ಕೋಟಕ ವಿಷ ತುಂಬಿಕೊಂಡಿರುವಂತ ಭಯಂಕರವಾದ ಚೇಳು. ಚೇಳುಗಳ ರಾಜ. ಆ ಚೇಳು ಕಚ್ಚಿದ್ರೆ ನೀನು ವಿಲ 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 ಅಂತ ಒದ್ದಾಡಿ ಸಾಯ್ತ್ಯ. ಈಗ್ಲಾದ್ರೂ ಒಳ್ಳೆ ಮಾತಿಂದ ಬಲ್ಗೈ ಮುಟ್ಟಿ ಭಾಷೆ ಕೊಡು, ಇಲ್ಲಾಂದ್ರೆ ಆ ಚೇಳಿಂದ ಕಚ್ಚಿಸ್ಕೊಂಡು ಸತ್ತೋಯ್ತೀಯ. ಇಂಥ ಮಾಹಿತಿ ಚೇಳುಗಳು ಸಾರಾನೇ ಬರ್ಲಿ, ಚೇಳಾದ್ರ ಕಚ್ಲಿ, ಹಾವಾದ್ರೂ ಕಚ್ಲಿ, ನನ್ ಪಿರಾಣ ಹೋದ್ರು ನಾ ಮಾತ್ರ ಭಾಷೆ ಕೊಡಕ್ಕಿಲ್ಲ. ಅಲ್ಲ, ಈಗ್ಲೂ ಭಾಷೆ ಕೊಡ್ತಿಲ್ಲ ಅವಳು. ಅದೆಂತ ಹೆಂಗ್ಸಿರ್ಬೇಕು ಅವಳು? ಲೈ ಸಂಕೇಣೆ, ಚೇಳು ಕಚ್ಚುತ್ತೆ ಅಂದ್ರೂ ಭಾಷೆ ಕೊಡಕ್ಕಿಲ್ಲ ಅಂತೀಯಾ? ಮಾಡ್ತೀನಿ ನಿನಗೆ. ಹೊಡಿಯ ಹೊಡಿಯ ಬೇಡ ಹೊಡಿಯ. ಕಚ್ಚು ಕಚ್ಚು ಕಚ್ಚು. ನಿಮ್ ದಮ್ಮಯ್ಯ ಅಂತೀನಿ ನಾನು, ಬಿಟ್ಬಿಡಿ. ಬೇಡವಾ? ಭಾಷೆ ಕೊಟ್ಬಿಡು, ಬಿಟ್ಬಿಡ್ತೀನಿ. ಇದು ಮಾತ್ರ ನನ್ನ ಕೈಲಾಗಕ್ಕಿಲ್ಲ. ಭಾಷೆ ಕೊಡಕ್ಕಿಲ್ವಾ? ಈಗ್ಲಾದ್ರೂ ಆಟ ಬಿಡೋದ್ ಬೇಡವಾ ಅವಳು? ಶಿವಪ್ಪ, ಮನಪ್ಪ, ಕಾಪಾಡು ಕಾಪಾಡು. ಕೊಡಕ್ಕಿಲ್ವಾ? ಮುಗಿಸ್ಬಿಡಿ ಇವಳ ವಿಷಯ, ಸತ್ತೋಗ್ಬಿಡ್ಲಿ. ಮಾದಪ್ಪ, ಕಾಪಾಡು. ಮಾದಪ್ಪ, ಮಾದಪ್ಪ, ಕಾಪಾಡು ಮಾದಪ್ಪ, ಮಾದಪ್ಪ, ಮಾದಪ್ಪ. ಬಂದ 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 ನೋಡು ಮಾದೇವ, ತಂದ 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 ನೋಡು ಭಾಗ್ಯವ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ, ಲೋಕ ಕಾಯುವ ಮಲೆಯ ಮಾಂತ್ರಿಕ, ಕೆಂಡ ಗಣ್ಣಯ್ಯನ ನೋಡು, ದುಂಡು ಮುಖದ ಮಾದಪ್ಪ ನೋಡು, ಕೆಂಡ ಗಣ್ಣಯ್ಯನ ನೋಡು, ಗುಂಡು ಮುಖದ ಮಾದಪ್ಪ ನೋಡ್ರು. ಜಗದಗಲ ಜತೆಯ ಮೊದಲಿ ಮುಗಿಲನ್ನೇ ತೊಟ್ಟಿಲ ಮಾಡಿ ಕಲಿಯ ಕಟ್ಟಾಡೋ ಕೇಶವಣನ ಸಂಹಾರಕ್ಕೆ. ಬದ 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 ಮದೇವ. 77 ಮಲೆಯಲ್ಲಿ ನಡುಮಲೆಯ ಕಾಡಿನಲ್ಲಿ ಹೇಳ್ಬಾಯಿ ಹುತ್ತದಲ್ಲಿ ಪಡೆದು ಮೂಡೌರೆ. ಬಂದ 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 ಮಾದೇವ, ತಂದ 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 ನೋಡು ಭಾಗ್ಯವ.
ಓಯ್ ಮುತ್ತಣ್ಣ ಬಂದವ್ರೆ. ಕನ್ನಯ್ಯ ಅವನ್ ತಾವನೇ ಇರಪ್ಪ, ಜೋಪಾನ ಮಾತಾಡ್ಸ್ಕೊ ಬರ್ತೀನಿ. ಆತಪ್ಪಯ್ಯ. ಮಸಣವಾಸಿ ಲೇ ಮಾಟಗಾರ, ನಿನಗ್ ನನ್ ಕಂದ ಶಿಶು ಮಗ ಆಗ್ಬೇಕೇನೋ? ಹಂಗಂತ ಬಾ ನನ್ನ ಅಟ್ಟಿ ತನಕ ಮಾಡ್ತೀನಿ ನಿನಗ. ಅವೋ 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 ಏನಪ್ಪ? ಆ ಜಂಗಮಯ್ಯನ ನೀನು ತಲೆ ತುಂಬ್ಕೊಂಡಿದೀಯ, ಯಾಕವ್ವ? ಅಯ್ಯೋ, ನಿನಗೆ ಗೊತ್ತಾಗಿಕ್ಕಿಲ್ಲ ಕಣ್ ಮಗ. ಅವನು ಮೋಡಿಗಾರ, ಮಾಯಕಾರ, ಅಟ್ವಾದಿ. ಅವನು ಕೋರಿದ ಬೆಟ್ಟದ ಮೇಲೆ ಬೆಳ್ಳಿ ನಾಣ್ಯ ಸುರಿಲೇಬೇಕು. ನಿಂಗೆ ಗೊತ್ತಾಗಿಲ್ಲ ಅವನ್ ದುಡ. ನನಗೆ ಕಾಣ್ತದ ಅವನ್ ಬುಡ. ನನ್ನ ಆಚೆಗೆ ಹೋಗಿ ಬಿಡವೋ. ಕುಕ್ಕೆಗೆ ಕೋಳಿ ಪಿಳ್ಳೆನ ಕೂಡಾಕ್ದಂಗೆ ನನ್ನ ಕೂಡ ಕಂಡಿಯೇ. ನನ್ನ ನಂಬವೋ. ನಿನ್ನಾಣೆ, ನಿನ್ನ ಪಾದದಾಣೆ. ನನ್ನ ಪ್ರಾಣ ಹೋದ್ರು ಆ ಜಂಗಮಯ್ಯನ ಶಿಶು ಮಗ ಆಗಕ್ಕಿಲ್ಲ ಕಣವೋ. ಅವೋ ನನ್ನ ನಂಬವೋ. ಅವೋ ನನ್ನ ನಂಬವೋ. ಆಯ್ತಪ್ಪ, ನಂಬ್ತೀನಿ. ಮುತ್ತಣ್ಣ ಮಾರಯ್ಯ ಬಂದವ್ರೆ, ಅವ್ರಿಗೇನಾರ ತಿನ್ನಕ್ಕೇನಾರು ಮಾಡ್ಕೊಡ್ತೀನಿ. ಅವೋ ನಾನೇನಾರು ಮಾಡ್ಕೊಡ್ತೀನಿ, ನೀ ಸ್ವಲ್ಪ ಸುಧಾರಿಸ್ಕೊಳವೋ. ಆತಪ್ಪ. ಸಂಕೆಣೆ, ಈಗಲೂ ಕಾಲ ಮಿಂಚಿಲ್ಲ. ಬಲ್ಗೈ ಮುಟ್ಟಿ ಭಾಷೆ ಕೊಡು, ನಾನನ್ನ ಬಿಟ್ಬಿಡ್ತೀನಿ. ಕೊಡಕ್ಕಿಲ್ಲ. ಅಬ್ಬಬ್ಬ, ಅವಳು ದೌಲೇನು, ಒಳ್ಳೆ ನವಿಲ್ ನಂಗೆ ನುಲಿಯೋದೇನು, ಸೀಮೆಗಿಲ್ದೇ ಇರೋ ಸುಂದ್ರಿ ಹಂಗ ಆಡ್ತಿದ್ಲು. ಈಗ ಬಂದ್ರಿ ಹಂಗ ಆಗೋಗವಳೆ. ನನ್ ಸಂಸಾರ ಅಲ್ಲಂತ ಸಂಸಾರ ಅಂತ ಕೊಚ್ಕೊಂಡಿದ್ದು. ಈಗ ನೋಡು, ಒಳ್ಳೆ ಹಾವು ಮುಂಗೋಸಿ ಹೆಂಗೆ ಕಿತ್ತಾಡ್ತಾ ಬಿದ್ದವ್ರೆ. ಅವಳಿಗೂ ಹಂಗೆ ಆಗ್ಬೇಕು. ನನಗಂತೂ ಒಂದು ಗಡಿಗೆ ಹೆಜ್ಜೆನ್ ಕುಡ್ದಷ್ಟು ಸಂತೋಷ ಆಗೋತು. ಕುಡ್ದಷ್ಟೇನು, ಅಟ್ಟಿಗೆ ಹೋದ್ಮೇಕೆ 3 ಜನನು ಹೆಜ್ಜೆನೆ ಕುಡಿಯಮಬಿಡು. ಕುಡಿದೆ ಇನ್ನೇನು, ಮನ್ಸಿಗೆ ಸಂತೋಷ ಆದ್ಮೇಲೆ ಕುಡಿಯೋದಯ್ಯ. ಕೊಡಕ್ಕಿಲ್ಲ. ನೋಡ್ ಸಂಕೆಣೆ, ಕೂಲ್ದವ್ರಲ್ಲ ಆಗ್ಲೇ ಆನೆ ತಲೆದಿಂಬಿಟ್ಟು ರಾಮವೆಕ್ಕೆರೆ ದಾಟಿ ಬ್ಯಾಟಿಗೆ ಹೊಂಟವ್ರೆ. ಈಗಲೂ ಕಾಲ ಮಿಂಚಿಲ್ಲ. ಬಲಗೈ ಮುಟ್ಟಿ ಭಾಷೆ ಕೊಡು, ನಾನು ಹೋಗಿ ಅವ್ರನ್ನ ಸೇರ್ಬಿಡ್ತೀನಿ. ಆಮೇಲೆ 6, 3, 9 ತಿಂಗಳು ಈ ಕಡೆ ತಲೆ ಹಾಕು ಮಲ್ಗಕ್ಕಿಲ್ಲ. ಭಾಷೆ ಕೊಡು ಸಂಕೆಣೆ, ಕೊಡು ಸಂಕೆಣೆ, ಕೊಡು ಸಂಕೆಣೆ. ನಾ ಭಾಷೆ ಕೊಡಕ್ಕಿಲ್ಲ. ಕೊಡಕ್ಕಿಲ್ಲ. ಸಂಕೆಣೆ, ಈಗಲೂ ನಿನ್ನ ಒಂದೇ ಏಟಿಗೆ ತಲೆ ಎಗರಿಸ್ಬಿಡ್ಬೋದು. ಆದ್ರೆ ನಾನು ನಿನ್ನ ಅಷ್ಟು ಸುಲಭವಾಗಿ ಸಾಯಿಸಕ್ಕಿಲ್ಲ. ಹಂಗಂತ ಸುಮ್ಮನೆ ಬಿಡೋಕ್ಕೂ ಇಲ್ಲ. ಮಾಯಾಂಗ್ನಿ ಮೆರಿತಿದ್ಲು, ನನ್ ಗಂಡನ್ ಬಿಟ್ರೆ ಇನ್ನಿಲ್ಲ ಅಂತ. ಈಗ ಅವನೇ ಮುರಿತಾವನೆ ಅವಳು ಮೂಳೆಯ. ಅಂತೂ ಇಂತೂ ಅದ್ಯಾವ್ರು ಅವಳಿಗೆ ಸರಿಯಾದ ಮೋಕ್ಷನೇ ಮಾಡೋನೆ ಕಣ್ಬಿಡು. ಸಾಕು ಸುಮ್ಮನೆ ಸುಮ್ಮನಾಚೆ ಸುಬ್ಬೀರ.
ನನ್ನೇ ಹಂಗ್ಸಿ ಅಣ್ಕ ಮಾಡ್ತಾ ಇದ್ರಿ. ಈ ಕಾಳಪ್ಪವನ್ನ ಜಮ ಇಲ್ದಂಗೆ ಜರಿತಾ ಇದ್ರಿ. ಈಗ ಹೆಂಗೆ ನಾ ಬಿಟ್ಟು ಬಾಣ ಎಂದು ಗುರಿ ತಪ್ಪಕ್ಕಿಲ್ಲ. ನೋಡ್ತಾ ಇರಿ ಅದು ಅವ್ರನ್ನ ಆಹುತಿ ಹೆಂಗ್ ತಗತ್ತದೆ ಅಂತ. ಚಿಕ್ಕಪ್ಪಯ್ಯೋ ನೀನು ಏನು ಅನ್ಕೊಂಡಿದ್ದೋ ನಾವು, ನೀ ಬೋ ಐನಾತಿ ಕುಳ ನೋಡು. ಚಿಕ್ಕಪ್ಪಯ್ಯ ಏನೋ ಕೋಪದಾಗ ಒಂದ್ ಮಾತು ಅನ್ಬಿಟ್ವಿ, ಅದನ್ನೆಲ್ಲ ಮನ್ಸ್ಕಾಕಬೇಡ. ಕಯ್ಯ ಚಿಕ್ಕಪ್ಪಯ್ಯನಿಗೆ ನಾವೆಲ್ಲ ಮಕ್ಳಿದ್ದಂಗೆ, ಹಂಗೆಲ್ಲ ಬ್ಯಾಸರ ಮಾಡ್ಕೊಳಲ್ಲ ಬಿಡು ಅಲ್ವಾ ಚಿಕ್ಕಪ್ಪಯ್ಯ? ಆಡ್ತೀರಾ ನೀವು ಲಗ್ನವಾಗಿ ಸಂಸಾರ ಮಾಡ್ಕೊಂಡಿದ್ರು ನೀವು ಕೂತ್ಕೊಳ್ಳಿ. ನೀವು ಕೂತ್ಕೊಳ್ಳಿ. ಬದುಕು ನನಗೆ ಶಾನೆ ಪಾಠ ಕಲ್ಸದೆ. ಆ ಸಂಕವಂಗೆ ನಾ ಬಿಟ್ಟು ಬೆಂಕಿ ಬಾಣ ಅವಳನ್ನ ಔತಿ ತಗತ್ತದೆ. ಮೆಚ್ಚದೆ ಚಿಕ್ಕಪ್ಪಯ್ಯೋ ನಿನ್ ತಲೆಗೆ, ನಿನ್ ತಲೆಯಲ್ಲಿರೋ ಬುದ್ಧಿಗೆ ನೀನ್ ಇಲ್ಲಿರ್ಬಾರ್ದಾಗಿತ್ತು, ಎಲ್ಲೋ ಇರ್ಬೇಕಾಗಿತ್ತು. ನೋಡ್ತಾ ಇರವ ಮುಂದೆ ಅದೇ ಮಾರಿ ಹಬ್ಬ. ಚಿಕ್ಕಪ್ಪಯ್ಯ ಬರೋದು ಬಂದಿದೀವಿ, ಆ ಸುಪ್ನಾತಿ ಸಂಕವನ್ಗೆ ಇನ್ನು ಏನ್ ಗಾಚಾರ ಕಾದದು ಅಂತ ನೋಡ್ಕೊಂಡೇ ಹೋಗುವ. ಹೂ ಕಣ್ ಚಿಕ್ಕಪ್ಪಯ್ಯ, ಹೆಂಗೂ ಬಂದೀವಿ, ಪೂರ್ತಿ ಆಟನ ನೋಡ್ಕೊಂಡೇ ಹೋಗುಮ. ಹಂಗೆ ಮಾಡೋಣ ಬಿಡೋಕ್ಕಯ್ಯೋ. ಸಾಕಿಣಿ ಡಾಕಿಣಿ ಸೇಡು ಅಂದ್ರೆ ಕುಣಿತಾವೆ. ಕಚ್ಚು ಅಂದರೆ ಕಪ್ಪೆ ಕೋಪ, ಬಿಟ್ಟು ಬಿಡು ಅಂದರೆ ಹಾವಿ ಕೋಪ. ಒಳ್ಳೆ ಇಕ್ಕಟ್ಟಿನ ಪರಿಸ್ಥಿತಿ ಆಗಿತ್ತಲ್ಲ ನಮ್ಮ ಇರುವು. ಕೂಡು ಬಾಳ್ತಾ ಇದ್ದಿದ್ದು ಕುಲಗಳೆಲ್ಲ ಒಂದೊಂದಾಗಿ ಹೊಸ ದೇವರುಗಳಿಗೆ ಒಕ್ಲಾಗೋಗ್ಬಿಟ್ರು, ಆಳೋರಿಗೆ ತೊತ್ತಾಗ್ಬಿಟ್ರು. ಇತ್ಲಾಗ ಮುಡುಕ್ತೋರೆ ಮಲ್ಲಪ್ಪ, ಅತ್ಲಾಗ ಬಿಳಿಗಿರಿ ರಂಗಪ್ಪ, ಎಲ್ಲ ಕಡೆ ತಿರುಪ್ತಿ ತಿಮ್ಮಪ್ಪ. ಯಾರಿಗೂ ಒಕ್ಕಲಾಗದ, ಪಾಳ್ಯಪಟ್ಟಿಗೆ ತೊತ್ತಾಗದ ಇರೋದೊಂದ ನಮ್ಮ ಬೇಡಗಂಪನ ರಾಜ್ಯ. ಮೇಲೆ ಕೆಳಗೆ ಸುತ್ತ 10 ಹಲ್ಲಿನ ಕೋಟೆ ಸರಹದ್ದಿನೊಳಗಿರೋ ನಾಲ್ಗೆ ಹೆಂಗೆ ಎಷ್ಟು ವರ್ಷ ಅಂತ ತಗ್ಗಿ ಬಗ್ಗಿ ನಡೆಯಕ್ಕಾಯ್ತದೆ? ಕಪ್ಪ ಕೊಡಕ್ಕಿಲ್ಲ ಅಂತ ದಿಟ್ಟವಾಗಿ ಹೇಳ್ಬಿಡೋದೆ ವಾಸಿ. ನೀನೇನಂತೀಯ ಮಾರಾಯ? ಮುತ್ತಣ್ಣ ಹೇಳೋ ಮಾತನ್ನೆಲ್ಲ ಒಪ್ಪುವಂಥದ್ದೇ. ಸುತ್ತಲೂ ಏಳುಮಲೆ ಒಳಗೆ ಈ ನಡುಮಲೆ ಒಂದೇನೆ ನಾವಾಗಿರೋದಕ್ಕೆ ತಾವಾಗಿರೋದು. ಕಾಲ ಕೂಡ್ ಬಂದಾಗ ಮುತ್ತಣ್ಣ ಹೇಳ್ದಂಗೆ ನೇರ ಬೇಟೆಗಿಳಿಬೋದು, ಒಂದು ಆಟನೇ ಕಟ್ಟಬೋದು. ಸದ್ಯದಾಗ ಅಂತ ಕೈಬಲ ಒಂದನ್ನು ಕೂಡಿಸ್ಕೊಳ್ಳೋದು ಅಥವಾ ಕೂಡಿ ಬರೋದು ಆಗದ ಮಾತು. ಕೊಂಗರ್ಸರು ತಿಳಿಸಿದ ಈ ಸುದ್ದಿನ ಗಂಪಣ್ಣ ರಾಜ್ಯದ ಪಾಳೆಗಾರ ರಾಣಿಯರಿಗೂ ತಿಳಿಸ್ಬಿಟ್ಟು ಬಂದೋ. ಆದರೂ ಯಾಕೋ ಈ ನಂಬಿಕೆ ಕೋಟೆಯಲ್ಲಿ ಬಿರುಕು ಬಿಟ್ಟೈತಲ್ಲ. ಎಡಕ್ಕೆ ಹಳ್ಳ ಬಲ ಕುಲಿ ಅನ್ನಂಗದೆ ಇವತ್ತಿನ ನಮ್ಮ ಇರುವು. ಅವತ್ತಿನಿಂದ ಇವತ್ತಿನವರೆಗೂ ಇದೇ ಆಯಿತು ನಮ್ಮ ಬಾಳ್ವೆ. ಅತ್ತ ಹುಲಿ ನೋಡ್ಸಿದ್ರೆ ಇತ್ತ ಹಳ್ಳಕ್ಕೆ ಬೆಳೆದನಾದರೂ ತಪ್ಪಿಸ್ಕೋಬೋದಾಯ್ತು. ಹಳ್ಳನಂತೂ ದೂರ ಮಾಡೋಕ್ಕಾಗಲ್ಲ. ಇರಿ, ಹೆಂಗೂ 15 ದಿನದ ಗಡುವು ನಿಗದಿ ಮಾಡವನಲ್ಲ ರಾಯಣ್ಣ ಒಡೆಯ. ಏನಾಯ್ತದ ಕಾಣೋಣ ಇರಿ. ನಮ್ಮ ಪಾಳೆಗಾರರಿಗೆ ಸಲ್ಲಿಸಿರೋದನ್ನು ವಾಪಸ್ ಪಡೆದು ಸರಿದೂಗಿಸ್ಕೊಳ್ಬೋದು ಅಂದ್ಕೊಂಡಿದ್ವಿ, ಆದರೆ ಅದು ಕೈಗೂಡದೆ ಹೋಯ್ತು. ನಮ್ಮ ಪಾಳೆಗಾರಿಕೆಗೆ ಸಲ್ಲಿಸಿರೋದನ್ನು ಹಿಂದಕ್ಕೆ ಸರಿದೂಗಿಸ್ಬೋದು ಅನ್ನೋದು ನನ್ನ ಅನಿಸಿಕೆ. ನಮ್ಮ ಅರಸ ನಮ್ಮ ಬೆನ್ನಿಂದ ಇರೋದಾದರೆ ನಾವು ನ್ಯಾರವಾಗಿ ಕೊಂಗರಸನ ತಾವ ಹೋಗಿ ನಾವು ಕಪ್ಪ ಕೊಡೋಕ್ಕಿಲ್ಲ ಅಂತ ನ್ಯಾರವಾಗಿ ಹೇಳ್ಬಿಡ್ಬೋದು. ಆದರೆ ನೆಚ್ಚಿಕೆನೇ ಇಲ್ವಲ್ಲ. ಆವು ಸಾಯಬಾರ್ದು, ಕೋಲು ಮುರಿಬಾರ್ದು ಅನ್ನೋದು ನಮ್ಮ ಪಾಳೆಗಾರನ ಪಟ್ಟು. ಯಾವುದು ಏನೇ ಆಗಲಿ ನಾಯಕರೇ, ಆ ಎರಡೂ ಕಡೆಯವರು ನಮ್ಮ ಕಾಡಿನೊಳಗೆ ಕಾಲಿಡದಂಗೆ ನಮ್ಮ ಸೀಮೆನ ಕಾಪಾಡ್ಕೋಬೇಕು ನಾಯಕರೇ. ಇದು ಕಟ್ಟೆ ಮನೆ ನ್ಯಾಯಸ್ಥರಾದ ನಮ್ಮ ಕಿವಿಗಷ್ಟೇ ಗೊತ್ತಿರಬೇಕು ಅಥವಾ ನಮ್ಮ ಕುಲಸ್ತ್ರಿಗೂ ತಿಳಿದಿರಬೇಕು? ತೂಗಿದ್ನೇ ಇನ್ನೊಂದ್ಕಿಂತ ತೂಗು ನೋಡೋದು ಒಳ್ಳೇದಲ್ವೇ? ಸರಿ, ಹಂಗೆ ಮಾಡವ. ಕೊಂಗರ್ಸ್ನ ದಿಕ್ಕಿಗೆ ನಿಗಾ ಇಡಬೇಕಾಯ್ತದೆ ಮುತ್ತಣ್ಣ. ಆಯ್ತು ನಾಯಕರೇ.
ನಾನು ಶರಣಾರ್ಥಿ ದೇವ. ಓಹೋ, ಮೂಕಳ್ಳಿ ಮಾರಮ್ಮ, ಬಾ ತಂಗಿ. ಸಂಕಮ್ಮನ ಬಾಳಿನಲ್ಲಿ ಇದೇನಾಗುತ್ತಿದೆ ಮಹಾದೇವ? ತನ್ನದಲ್ಲದ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಿದ್ದಾಳೆ. ನಂಬಿಕೆ ಅಪನಂಬಿಕೆಗಳ ಸುಳಿಯಲ್ಲಿ ಸಿಕ್ಕಿ ನರಳುತ್ತಿದ್ದಾಳೆ ದೇವ. ದೇವ, ಅನಾಥ ಅಬಲೆಯರ ರಕ್ಷಕ, ನಿನ್ನ ಸತ್ಯುಳ್ಳ ಶರಣೆಯು ಸಂಕಷ್ಟದಲ್ಲಿದ್ದರೂ ಏಕಿ ಮೌನ? ಬೇಡರ ಕನ್ನಯ್ಯನನ್ನು ಶಿಶುಮಗನನ್ನಾಗಿ ಪಡೆಯುವ ಭರದಲ್ಲಿ ಎಲ್ಲ ಮರೆತಂತಿದೆ. ಎಲ್ಲಾದರೂ ಉಂಟೆ ತಂಗ್ಯವ್ವ? ನಾನು ಧ್ಯಾನದಲ್ಲಿದ್ದರೂ ಮೌನದಲ್ಲಿದ್ದರೂ ನನ್ನ ಕರ್ಣಗಳು ಲೋಕದ ಕೂಗಿಗೆ, ಜಗತ್ತಿನ ಅಳಲಿಗೆ ಸದಾ ತೆರೆದಿರುತ್ತವೆ. ನಿನ್ನ ಮಾತುಗಳು, ನಿನ್ನ ಉದ್ದೇಶ, ನಿನ್ನ ಕಾಳಜಿಗಳು ನನ್ನ ಕರ್ಣಗಳಿಗೆ ತಟ್ಟಿವೆ, ನನ್ನ ಹೃದಯಕ್ಕೆ ಮುಟ್ಟಿವೆ ಮಾರಮ್ಮ. ಕ್ಷಮಿಸು ದೇವ. ತಮ್ಮಿಂದ ಯಾವ ಪ್ರತಿಕ್ರಿಯೆಗಳು ಬಾರದ ಕಾರಣ ಕೊಂಚ ವಿಚಲಿತಳಾದೆ. ಅನಾದಿ ಕಾಲದಿಂದಲೂ ಪುರುಷ ಮತ್ತು ಪ್ರಕೃತಿಯ ನಡುವೆ ಸಂಘರ್ಷ ನಡೆಯುತ್ತಲೇ ಬಂದಿದೆ. ಆದರೆ ಎಲ್ಲ ಸಂಘರ್ಷಗಳಲ್ಲೂ ಗೆದ್ದವಳು ಹೆಣ್ಣೆ. ಸಂಕಮ್ಮ ಸತ್ಯವಂತ ಶರಣೆ. ಅಂತವಳ ಶೀಲವನ್ನು ಶಂಕಿಸುವುದು ಅಪನಂಬಿಕೆಯ ಪರಮಾವಧಿ ದೇವ. ಭೂಮಿಪುತ್ರಿ ಸೀತೆ, ಸತ್ಯವಾನ್ ಸಾವಿತ್ರಿ, ಅಹಲ್ಯೆ, ರೇಣುಕಾ ಮುಂತಾದ ಮಹೋನ್ನತ ಸ್ತ್ರೀಯರು ಪರೀಕ್ಷೆಗೊಳಗಾದವರೇ. ಅಪನಂಬಿಕೆಯ ಅವಮಾನದ ಅಗ್ನಿಕುಂಡದಲ್ಲಿ ಬೆಂದು ಪುಟಕ್ಕಿಟ್ಟ ಬಂಗಾರವಾದವರು. ನಮ್ಮ ಸಂಕಮ್ಮನು ಕೂಡ ಅವರ ಸಾಲಿನಲ್ಲಿ ಸೇರಬಹುದಾದ ಮಹಾಸಾಧ್ವಿ. ಹೆಣ್ಣು ಎಂದರೆ ಗಂಡಿನ ಸೊತ್ತು, ಅವನ ಗುಲಾಮಳು ಎಂಬ ಗಂಡಿನ ಚಿಂತನೆಯಲ್ಲೇ ದೋಷವಿದೆ ಸ್ವಾಮಿ. ಆ ದೋಷ ನಿವಾರಣೆಯಾಗದೆ ಹೆಣ್ಣಿಗೆ ನೆಮ್ಮದಿಯಿಲ್ಲ. ಹೆಣ್ಣಿನ ಅಸ್ಮಿತೆ, ಗಂಡಿನ ಅಧಿಕಾರದ ನಡುವೆ ಸಂಘರ್ಷ ಏರ್ಪಟ್ಟಿದೆ ತಂಗವ್ವ. ಹೆಣ್ಣು ಒಬ್ಬಳು ಕಾಯಸ್ಥ ಜೀವಿ. ಅವಳಿಗೂ ಮನಸ್ಸಿದೆ, ಅವಳಿಗೂ ಚಿಂತನೆ, ಬುದ್ಧಿ, ವ್ಯಕ್ತಿತ್ವವಿದೆ. ಅವಳು ನಮ್ಮಂತೆಯೇ ಎಂಬ ಸಮಭಾವದ ಅಭಾವವು ಗಂಡಿನಲ್ಲಿ ಅಧಿಕವಾಗಿದೆ ಸ್ವಾಮಿ. ಇದಕ್ಕೆ ಮದ್ದಿಲ್ಲವೇ? ಸರ್ವರೊಳಗೂ ಸಮತೆಯ ಸದ್ಭಾವನೆ ಮೂಡಿಸುವುದೇ ಮದ್ದು. ಅದನ್ನು ಮಾಡುವವರು ಯಾರು ದೇವ? ನಾವು, ನೀವು, ಅವರು, ಇವರು, ಒಟ್ಟಾರೆ ಎಲ್ಲರೂ. ಸ್ತ್ರೀ ಎಂದರೆ ಚಂಚಲ ಚಿತ್ತೆ ಎಂಬ ಒಂದೇ ಒಂದು ದೋಷವನ್ನಿಟ್ಟುಕೊಂಡು ಅಣ್ಣ, ತಮ್ಮ, ಮಾವ, ಭಾವ ಸಂಬಂಧಗಳೊಂದಿಗೆ ಬಳೆಗಾರ, ಮುತ್ತಿನ ಶೆಟ್ಟಿ ಮುಂತಾದ ಕಾಯಕ ಜೀವಿಗಳ ಜೊತೆಗೆ ಅನೈತಿಕ ಸಂಬಂಧದ ಆರೋಪ ಮಾಡಿಬಿಟ್ಟರೆ ಸಂಬಂಧಗಳು ಶಿಥಿಲಗೊಳ್ಳುವುದಿಲ್ಲವೇ ದೇವ? ದರ್ಪ ಧರ್ಮದ ನಡುವೆ ಕಾದಾಟ ನಡೆದಿದೆ. ಸಂಘರ್ಷವೇ ಗೆಲುವಿನ ಧರ್ಮ, ಹೋರಾಟವೇ ಗೆಲ್ಲುವವನ ಧರ್ಮ. ನಾನು ನಿನ್ನಷ್ಟೇ ಕುತೂಹಲದಿಂದಿದ್ದೇನೆ ತಂಗವ್ವ. ಆದರೆ ಸಂಕವ್ವನ ಸಂಕಟ ನನ್ನನ್ನು ತೀವ್ರವಾಗಿ ಬಾಧಿಸುತ್ತಿದೆ ಎಂಬುದು ತಮ್ಮ ಅವಗಾಹನೆಯಲ್ಲಿರಲಿ. ಆ ವಿಚಾರ ನನಗೆ ಬಿಡು ತಂಗವ್ವ. ನನ್ನದೊಂದು ಕಣ್ಣು ನನ್ನನ್ನು ನಂಬಿದ ಭಕ್ತರ ಸುತ್ತ ಸದಾ ಸುತ್ತುತ್ತಲೇ ಇರುತ್ತದೆ. ಶರಣು ದೇವ. ಸಂಕವ್ವ,
ಅಯ್ಯೋ ಅದೇನೋ ಅಂತಾರಲ್ಲ, ಶೆಟ್ಟಿ ಸಿಂಗಾರವಾಗೋದ್ರೊಳಗೆ ಪಟ್ನ ಸೂರ್ಯ ಹೋಯ್ತಂತೆ, ಹಂಗಾಯ್ತು ಕತೆ. ಇದೇನು ಹಿಂಗೆ ಬಂದಿದ್ದೀರಲ್ಲ? ಸಿದ್ಧವಾಗಿ ಬಂದಿವಲ್ಲ. ನಾನು ಸಿದ್ಧವಾಗೂ ಕೇಳಿದ್ದು ಒಬ್ಬರನ್ನ. ಓಹೋ ಹೋ ಹೋ ಹೋ, ನಿನ್ ಮಗಳೇ ಆಗ್ಬೇಕೇನೋ? ಯಾಕೆ ನಾ ಬಂದ್ರೆ ಒಲ್ಲೆ ಅಂತಾಳೇನೋ ನಿಮ್ಮ ಅಕ್ಕ, ಸಂಪಿಗ ಅಕ್ಕ? ಆತು ಬಿಡು ಅಪ್ಪಯ್ಯ, ಚಿಕ್ಕಿನೇ ಕರ್ಕೊಂಡೋಗು. ಅದೇನೋ ನೋವು ಅಂತಲ್ವ ನೀ ಮಲ್ಗಿದ್ದು? ಹೌದು, ಆವಾಗಿತ್ತು, ಇವಾಗಿಲ್ಲ. ಏನಿವಾಗ ನಾವು ಬರ್ಲೋ ಇಲ್ಲ ದುಂಡಿನೇ ಕರ್ಕೊಂಡೋಗಿ ಲಗ್ನ ಆಗದೆ ಇದ್ರೂ ಪರವಾಗಿಲ್ಲ ಅಂತ ಅಟ್ಟಿ ತುಂಬಿಸ್ಬಿಟ್ಟು ಬರ್ತೀಯೋ? ಚಿಕ್ಕಿ, ನಿನ್ನ ಮಾತಿನ ಮ್ಯಾಗ ನಿಗಾ ಇರಲಿ. ನಾನಲ್ಲಿ ಹೋಯ್ತಾ ಇರೋದು ಅತ್ಯವನ್ನ ಆರೈಕೆ ಮಾಡೋಕ್ಕೆ ಹೊರತು ನೀನು ಅನ್ಕೊಂಡಂಗೆ ಯಾರ ಜೊತೆನೂ ಚಕ್ಕಂದ ಆಡಕ್ಕಲ್ಲ. ಅದು ಸರಿ, ಹೋಗ್ಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದೋಳು ನೀನೋ ನಾನೋ? ಅಪ್ಪಯ್ಯ, ಚಿಕ್ಕಿನೇ ಕರ್ಕೊಂಡೋಗು. ಏನಂದೆ? ತುದಿಗಾಲಲ್ಲಿ ನಿಂತಿರೋಳು ನಾನಾ? ಅಯ್ಯೋ ನನ್ ಬಂಗಾರ, ನಿಂಗೆ ಸುಮ್ಮನ ಇದ್ರೆ ನೀನೇ ಹೋಗವ. ಯಾಕೆ ಹಿಂಗೆ ಆಡಿರಿ? ಯಾಕೋ ನಿಮ್ದು ಅತಿ ಆಗೋಯ್ತು. ದುಂಡಿ ನೀ ಬವ್ವ, ಅದೇನು ಬಂದತ್ತ ನಾನು ನೋಡ್ಕೊಂಡಾನು. ಏನಾದು? ಏನ ಕಣ್ಣಲ್ಲೇ ಮಾತಾಡ್ತಿರಲ್ಲ? ಏನಾ? ನಾ ಇಲ್ದೇ ಇರೋ ಹೊತ್ನಾಗ ಮನೆ ಬಿಟ್ಟು ರಾತ್ರಿಲಿ ಆಚೆ ಹೋಗಿದ್ದೋಳು ಯಾರೋ? ಅದು ಸಪ್ಪಟ್ ಸರಿ ರಾತ್ರಿಲಿ. ಏನಪ್ಪ ಏನು ಹೇಳ್ತಾ ಇರೋದು? ಮನೆಯಿಂದ ಆಚೆ ಅದು ಅರ್ಧ ರಾತ್ರಿ ಇಲ್ಲ. ತಡ್ಕೊಳ್ಳೋ ಗುಂಡಿಗೆ ಇದ್ರೆ ಅದು ಕೂತ್ರ ನಾ ಹೇಳ್ತೀನಿ. ಯಾರಿಗೆ ತಡ್ಕೊಳ್ಳೋ ಧೈರ್ಯ ಬೇಕಾಗಿರೋದು? ನಿನ್ಗೋ ನನ್ಗೋ? ನಿಲ್ಸ್ರಿ ನಾಟಕವಾ. ತಡ್ಕೊಳ್ಳೋ ಧೈರ್ಯ ಬೇಕಾಗಿರೋದು ನಿಮಗಲ್ಲ, ನನಗ. ನಾಳೆ ದಿನಕ್ಕೇನಾರು ಹೆಚ್ಚು ಕಡಿಮೆ ಆದರೆ ಕಟ್ಟೆ ಮನೆ ಕಟ್ಟೆ ಮೇಲೆ ಎಲ್ಲರೂ ನಿಂತ್ಕೋಬೇಕಾಯ್ತದೆ. ಮುತ್ತಣ್ಣ ಎಚ್ಚರಿಕೆ ಕೊಟ್ಟಾಗವನೇ ಇದೀಗ ಗಳಿಗೆ ಹಿಂದೆ. ಓಹೋ ಹೋ ಹೋ, ಈ ಮುದ್ಗೂಬೆ ಬೇರೆ ಸೇರ್ಕೊಂಡಿದ್ದಾತೋ ಈ ನಾಟಕದಾಗ ನಾಯಕ ಸನ್ನಿ ಆಟ ಆಡುಕೆ. ಏಯ್ ಮುಚ್ಚ ಬಾಯ, ಏನು ಅನಿಸ್ತು ಮಾತಾಡ್ತೀಯ? ಮುತ್ತಣ್ಣ ಅಂದ್ರೆ ಏನು ತಿಳ್ಕೊಂಡಿದೀಯೇ? ನಮ್ಮ ಬ್ಯಾಡ್ರ ಗುಂಪಿನ ದೀಪ ಇದ್ದಂಗೆ. ಬೆಳಗಿಸ್ಕೋ ಬೆಳಗಿಸ್ಕೋ, ಬೇಡ ಅಂದವ್ರು ಯಾರು? ಬೆಳಗೋ ದೀಪನೇ ಮನೆ ಸುಡೋದು, ಗೆಪ್ತಿರ್ಲಿ. ಅಯ್ಯೋ ಹಾಳಾದವಳೆ, ಆ ಮಗಿನ ತಲೆಬಿಟ್ಟು ಹೋಯ್ತ್ಯಾ? ನಡಿಯವನ ಹೋಗುವ, ನಿಮ್ಮ ಮತ್ತೆ ನೋಡ್ಕೊ ಬರ್ಬೇಕು. ಬೇಡಿ ಒಡಿಯ, ಯಾಕೆ ಒಡಿಯ ಹೀಗೆ ಮಾಡಿರಿ? ನನ್ನ ದಯವಿಟ್ಟು ಬಿಟ್ಬಿಡಿ ಒಡಿಯ. ಬಿಟ್ಟು ಬಿಡ್ಬೇಕಾ? ಏಯ್ ಮಾಟಗಾರ್ತಿ, ನಾನಾ ಮಾಟಗಾರ ಅಂದ್ರೆ ನೀನು ನನ್ಕಿಂತ ದೊಡ್ಡ ಮಾಟಗಾರ್ತಿ ಅದ್ದಿ. ನನ್ನ ತಂತ್ರಕ್ಕೆ ಆಟನಗತ್ತಿ ತಿರುಮಂತ್ರ ಹತ್ತೀಯನೇ? ಚೇಳಿನ ತಪ್ಪಿಸ್ಕೊಂಡು ಮಾತ್ರಕ್ಕೆ ಸಾವಿಂದಾನೆ ತಪ್ಪಿಸ್ಕೊಂಡಂಗೆ ಅಲ್ಲ. ನಿನ್ನ ತಂತ್ರಕ್ಕೆ ಪ್ರತಿತಂತ್ರವಾಗಿ ನನ್ನ ಬತ್ತಳಿಗಲ್ಲಿ ಬೇಕಾದಷ್ಟು ತಂತ್ರಗಳಿವೆ. ಒಡಿಯ, ಗುಬ್ಬಚ್ಚಿ ಮ್ಯಾಕೆ ಬ್ರಹ್ಮಾಸ್ತ್ರ ಬಿಟ್ಟಂಗೆ ನನ್ನ ಯಾಕೆ ಇಷ್ಟೊಂದು ಹಾಗೆ ಸಾಗಿಸ್ತಿದ್ದೀರಾ? ಬ್ಯಾಡ ಒಡಿಯ, ನನ್ನ ಏನು ಮಾಡಬೇಡಿ. ನಂಗೆ ಯಾರು ಗೊತ್ತಿಲ್ಲ ಒಡಿಯ. ಹುಚ್ಚು ಬಾಯ್, ಈಗ ನೋಡ್ತಿರು ಏನ್ ಮಾಡ್ತೀನಿ ಅಂತ.
ಗುಂಡಿ ಚೇಳಲ್ಲ, ಆನೆ. ನೋಡಿದ್ರೆ ಸತ್ತೋಯ್ತ್ಯಾ? ಬ್ಯಾಡ ಒಡೆಯ, ನನ್ನ ಬಿಟ್ಬಿಡಿ. ಬಿಟ್ಟಾನೆ ಪುಡಿ ಪುಡಿ ಮಾಡೋ ಈ ಆನೆ ಇನ್ನ ಸುಮ್ಕೆ ಬಿಟ್ಬಿಡುತ್ತಾ? ಈಗ್ಲಾದ್ರೂ ಬಲ್ಗೈ ಮುಟ್ಟಿ ಭಾಷೆ ಕೊಡ್ತೀಯೋ ಇಲ್ವೋ? ಅಕ್ಕೋಯ್ ಕನ್ನಯ್ಯ ಬಾಮವೋ. ಕನ್ನಯ್ಯ ಹೆಂಗವಳೆ ಅಕ್ಕ? ಹಂಗೆ ಅವಳೆ. ಓಯ್ ಓಯ್, ನಾ ಬಂದಿವ್ನಿ, ನಮ್ಮ ದುಂಡಿಂಗ್ ಕರ್ಕೊಬಂದಿವ್ನಿ. 2 ದಿನ ಇಲ್ಲೇ ಇದ್ದು ನಿನ್ನ ಆರೈಕೆ ಮಾಡ್ತಾಳೆ, ಚಿಂತೆ ಮಾಡಬೇಡ. ದುಂಡಿ ಬಂದವಳ ಮಾವ? ಬಂದವಳಲ್ಲ ಕನ್ನಯ್ಯ, ನಂಗೊಸಿ ಕ್ಯಾಮೆ ಇದೆ, ಮುಗಿಸ್ಕೊ ಬರ್ತೀನಿ. ಕೌಯ್ ಬರ್ಲೇ? ದುಂಡಿ ಒಟ್ಟಿಗೆ ಬತ್ತಿದ್ದಾಗಲೇ ಕ್ಯಾಮಿಯಾ? ಅಯ್ಯೋ ಬಿಡ, ನಾ ಎಟ್ಟೆಯಾಗಿ ಬಂದಿರೋದು ನಿಂಗೆ ಬಹು ಸಂತೋಷ ಅಲ್ವೇ? ಹ್ಞೂ, ಬಹು ಸಂತೋಷ ಆಯ್ತದೆ. ಹಂಗಿದ್ಮ್ಯಾಕೆ ನಾ ಇದೇ ಹಟ್ಟಿಯಲ್ಲಿ ಇರಲ್ ಮಾಡ್ಕೊ. ಅಂದ್ರ ನಾ ಹೇಳಕ್ಕಿಲ್ಲ, ನೀನೇ ಹೇಳು. ಏನು ಹೇಳಕ್ಕಿಲ್ವಾ? ಹಂಗಾರೆ ನಾನೇ ನಿನ್ನ ಹಟ್ಟಿ ಬಂದು ಉಳಿದ್ಬಿಡ್ತೀವಿ. ಅಯ್ಯೋ ಹಂಗೆಲ್ಲಾರ ಮಾಡಿಯಾ? ಆಮೇಲೆ ಚಿಕ್ಕಿ ನನ್ನ ನಿನ್ನ ಉಳ್ಳಿ ಉಡ್ದಂಗೆ ಉಡ್ದು ಮುಕ್ಬಿಡ್ತಾಳ ಆಟಯ್ಯ. ದುಂಡಿ ಅತ್ಯಮ್ಮ, ಕನ್ನಯ್ಯ, ಅತ್ಯಮ್ಮ, ಅತ್ಯಮ್ಮ, ಏನಾದ್ರೂ ಬೇಕಿತ್ತ ಅತ್ಯಮ್ಮ? ನಂಗೇನು ಬೇಡವ. ಕನ್ನಯ್ಯ ಇನ್ನೂ ಏನು ತಿಂದಂಗಿಲ್ಲ. ಅವನಿಗುಸಿ ನೋಡವ, ಅಲ್ಲಿ ಗೆಣಸು ಬೇಯಿಸಿಟ್ಟಿವ್ನಿ, ಅವನಿಗೂ ಕೊಟ್ಟು ನೀನು ತಿನ್ನವ. ಅವೋ, ನನ್ನ ಬಗ್ಗೆ ಚಿಂತೆ ಮಾಡಬೇಡವೋ. ಹಂಗಂದ್ರೆ ಹೆಂಗಮ್ಮಗ? ನೀನು ಉಪವಾಸ ಇದ್ರ? ಅತ್ಯಮ್ಮ ನೀವೇನು ಚಿಂತೆ ಮಾಡಬೇಡ್ರಿ, ನಾ ಕೊಡ್ತೀನಿ. ಆತು, ನಡಿ ನಡಿ. ದುಂಡಿ, ಏನ? ನನಗೆ ಸಹಾಯ ಮಾಡ್ತಿ? ಸಹಾಯನ? ಏನ್ ಸಹಾಯ? 2 ದಿವಸದಿಂದ ಬ್ಯಾಟಿ ಆಡ್ದ ಮೈಯೆಲ್ಲ ಮರಗಟ್ಟೋಗೈತಿ. ಅವು ಆಚಿಗೆ ಬಿಡ್ತಿಲ್ಲ. ಅವುಗ ನೀನು ಹೇಳ್ತಿ? ನಾ ಹೇಳಿದ್ರ ಬಿಟ್ಟಾರ? ಹ್ಞೂ, ಅವುಗ ನೀನು ಅಂದ್ರೆ ಬೋ ಇಷ್ಟ. ನೇರವಾಗಿ ಹೇಳ್ಬೇಡ, ಮುಂದಿಂದು ನಾನು ನೋಡ್ಕೋತೀವಿ. ಆತಾತು, ಗೊತ್ತಾತು. ಹಾ, ಮತ್ ನಡಿ. ಮತ್ತ ಅತ್ಯಮ್ಮ, ಅವ್ವ ಏಟೊಂದು ಮೈ ಸುಡ್ತೈತೆ ಅತ್ಯಮ್ಮ. ಇಲ್ಲವ್ವ, ನಿನ್ನ ಮಕ ನೋಡಿದ್ಮೇಲೆ ಎಷ್ಟೋ ಮೇಲಾಗದ. ಅಯ್ಯೋ ನಿಮ್ಗೇನು ಗೊತ್ತಾಗಕ್ಕಿಲ್ಲ. ಅಯ್ಯೋ ಏಟೊಂದು ಸುಡ್ತೈತೆ. ಬಿದ್ರ ಕಳೆಲೆ ಕಷಾಯ ಕುಡಿದ್ರೆ ಸಾಕು, ಪಟ್ಟಂತ ಬಿಟ್ಟೋತದ. ಒಂದು ಗಳಿಗೆ ಹಿಂಗೋಗಿ ಹಂಗೆ ಬರ್ತೀನಿ. ದುಂಡವ್ವ, ನೀನು ಹೋಗೋದು ಬೇಡವ್ವ. ಕನ್ನಯ್ಯ ಹೋಗ್ತಾನ ಬಿಡು. ಅವ್ವ ನಾನು? ಹೂ ಕಣ, ನೀನು ಹೋಗ್ತಕ್ಕ ಬಾ. ಹೆಣ್ಮಗ ಕಳ್ಸಕ್ಕಾಗ್ತದೇನು? ಆತವೋ ದುಂಡಿ. ಆತಾತು, ನೀ ಹೊಂಡು. ದುಂಡಿ, ಆಪತ್ಗೆ ಆತ್ಕೋತೀಯ. ಬೇರೆ ಇನ್ನಾರಾದರು? ಏಸೋ ದಿನಗಳಿಂದ ನಿನ್ನೂ ಕನ್ನಯ್ಯನ್ನು ಮುಂದಿಟ್ಕೊಂಡು ಒಂದು ಮಾತು ಹೇಳ್ಬೇಕಾಗದ. ಕರಿ ಅವನ್ನ. ಕನ್ನಯ್ಯ. ಅತ್ಯಮ್ಮ, ನೀವು ತಾನೇ ಇವಾಗ ಆಚೆ ಕಳಿಸಿದ್ರಲ್ಲ ಅವ್ರನ್ನ? ಯಾರು? ನಾನಾ? ಯಾಕ? ಅದ ಮೈ ಸುಡ್ತಾತಲ್ಲ, ಬಿದ್ರ ಕಳ್ಳಲೆ.
ಹ್ಞೂ ಕಣವ. ಕನ್ನಯ್ಯ ಮಾವ ಬೇಗ ಬಂದ್ಬಿಡ್ತಾನೆ ಬಿಡು. ಈ ಗಳಿಗೆಗಿರೋ ಗೆಪ್ತಿ ಇನ್ನೊಂದು ಗಳಿಗೆಗಿರಾಕಿಲ್ಲ. ನೀನಿದ್ದೀಯಲ್ಲ ಬಿಡು, ಒಂದು ಗಳಿಗೆ ನಿದ್ದೆ ಮಾಡ್ತೀನಿ. ಆದತ್ಯಮ್ಮ. ಈಗ್ಲಾದ್ರೂ ಬಲ್ಗೈ ಮುಟ್ಟಿ ಭಾಷೆ ಕೊಡ್ತೀಯೋ ಇಲ್ವೋ? ಇಲ್ಲ ಒಡೆಯ, ನಾ ಭಾಷೆ ಕೊಡಕ್ಕಿಲ್ಲ. ಕೊಡಕ್ಕಿಲ್ವಾ?
ಕಾಪಾಡಿ ಒಡೆಯ, ನನ್ನ ಕಾಪಾಡಿ ಒಡೆಯ. ಬಲ್ಗೈ ಮುಟ್ಟಿ ಭಾಷೆ ಕೊಡು. ಇಲ್ಲ, ನಾ ಭಾಷೆ ಕೊಡೋಕ್ಕಿಲ್ಲ. ಹಾಕಿಲ್ಲ ತೊಳೆದು ಸಾಯಿಸಿ ಇವಳನ್ನ. ಬಂದ ನೋಡು ಮಾದೇವ. ತಂದ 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 ನೋಡು ಭಾಗ್ಯವ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಕಾಯುವ ಮಲೆಯ ಮಾಂತ್ರಿಕ. ಕೆಂಡ ಗಣ್ಣಯ್ಯನ ನೋಡು ದುಂಡು ಮುಖದ ಮಾದಪ್ಪ ನೋಡು. ಕೆಂಡ ಗಣ್ಣಯ್ಯನ ನೋಡು ದುಂಡು ಮುಖದ ಮಾದಪ್ಪ ನೋಡು.